ಯುಗಾದಿ ಹಬ್ಬ ಅಂದ್ರೆ ಹೊಸ ವರ್ಷ ಬಂದೇ ಬಿಡ್ತು. ಈ ವರ್ಷ ನಮ್ಮ ನಮ್ಮ ರಾಶಿಯವರಿಗೆ ಹೇಗಿದೆ ಫಲಾನುಫಲ ಅಂತ ತಿಳಿಯೋ ಕುತೂಹಲ ಬಹಳ ಮಂದಿಗಿರುತ್ತೆ. ಅದರಲ್ಲಿ ನಾವೀಗ ಮಕರ ರಾಶಿಗೆ ಈ ಯುಗಾದಿ ಭವಿಷ್ಯ ಹೇಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ತಾ ಇದ್ದೀವಿ. ಮಕರ ರಾಶಿಯ ಎರಡನೇ ಮನೆಗೆ ಶನಿ ಆಗಮನ ಆಗಿದೆ. ಇಷ್ಟು ದಿನ ಗುರು ಮೀನ ರಾಶಿಯಲ್ಲಿ ಸ್ಥಿತನಾಗಿದ್ರೆ ಯುಗಾದಿ ಕಳೆದ ಮೇಲೆ ಗುರು ಮೇಷ ಪ್ರವೇಶ ಮಾಡ್ತಾನೆ, ಅಂದ್ರೆ ಚತುರ್ಥ ಭಾವಕ್ಕೆ ಗುರು ಪ್ರವೇಶ ಮಾಡ್ತಾನೆ. ಇಷ್ಟು ದಿನ ಗುರು ತೃತೀಯ ಭಾವದಲ್ಲಿದ್ದರಿಂದ ಗುರುಬಲ ಮಕರ ರಾಶಿಯವರ ಮೇಲೆ ಇರಲಿಲ್ಲ. ಚತುರ್ಥ ಭಾವಕ್ಕೆ ಗುರು ಪ್ರವೇಶ ಮಾಡಿದ್ರೂ ಗುರುಬಲ ಇರೋದಿಲ್ಲ, ಆದ್ರೆ ಗುರುಬಲ ಇರುತ್ತೆ. ಈ ಹಿಂದೆ ಸಾಕಷ್ಟು ಸಮಸ್ಯೆಗಳು ಮಕರ ರಾಶಿಯವರಿಗಿತ್ತು. ಈ ಯುಗಾದಿ ಗ್ರಹಗಳ ಬದಲಾವಣೆ ನಿಮ್ಗೆ ಸ್ವಲ್ಪ ಮಟ್ಟಿಗೆ ನೆಮ್ಮದಿಯನ್ನ ತರುತ್ತೆ. ಇನ್ನು ಆರ್ಥಿಕ ಜೀವನದ ಬಗ್ಗೆ ಹೇಳೋದಾದ್ರೆ ಮಕರ ರಾಶಿಯವರ ಆರ್ಥಿಕ ಜೀವನ ಈ ವರ್ಷ ಮಿಶ್ರವಾಗಿರುತ್ತೆ. ಮಕರ ರಾಶಿಯವರ ಎರಡನೇ ಮನೆಯಲ್ಲಿ ಶನಿ ಇರೋದ್ರಿಂದ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಕಷ್ಟವಾಗುತ್ತೆ. ಅಂದ್ರೆ ನೀವು ಯಾರಿಗಾದ್ರೂ ಹಣವನ್ನ ಕೊಟ್ರೆ ಅದು ವಾಪಸ್ ಬರೋದಿಲ್ಲ. ಅವರಿಗೆ ಮೋಸ ಮಾಡೋ ಉದ್ದೇಶ ಇರುವುದಿಲ್ಲವಾದ್ರೂ ನಿಮಗೆ ಬರುವ ಹಣ ತುಂಬಾ ನಿಧಾನವಾಗುತ್ತೆ. ಹೀಗಾಗಿ ಹಣಕಾಸಿನ ವಿಚಾರದಲ್ಲಿ ಕೊಂಚ ಉಳಿತಾಯ ಮಾಡೋದು ಮುಖ್ಯವಾಗಿರುತ್ತೆ. ನೀವು ಎಲ್ಲೋ ಹಣ ಹೂಡಿಕೆ ಮಾಡಿದ್ರೆ, ಸಾಲ ಕೊಟ್ಟಿದ್ರೆ ಆ ಹಣ ಬರೋದು ನಿಧಾನವಾಗುತ್ತೆ. ಇದರಿಂದ ನಿಮಗೆ ಹಣಕಾಸಿನ ಸಮಸ್ಯೆ ಎದುರಾಗಬಹುದು. ಹೀಗಾಗಿ ಮಕರ ರಾಶಿಯವರು ಈ ವರ್ಷ ಹಣಕಾಸಿನ ವಿಚಾರದಲ್ಲಿ ಜಾಗರೂಕರಾಗಿರಬೇಕು. ಮಕರ ರಾಶಿಯವರ ವೃತ್ತಿ ಜೀವನ ಈ ವರ್ಷ ಚೆನ್ನಾಗಿದೆ. ಗುರು ದಶಮಸ್ಥಾನವನ್ನ ನೋಡೋದ್ರಿಂದ ಮಕರ ರಾಶಿಯವರ ಕೆಲಸದಲ್ಲಿ ಯಾವುದೇ ಸಮಸ್ಯೆಗಳಿದ್ರು ಕೂಡ ನಿಭಾಯಿಸಿಕೊಂಡು ಹೋಗೋ ಶಕ್ತಿ ಇದೆ. ಈ ವರ್ಷದ ಆರಂಭದಲ್ಲಿ ಸ್ವಲ್ಪ ಒತ್ತಡ ಇರುತ್ತೆ, ಇದರಿಂದ ನೀವು ಕೆಲಸವೇ ಬೇಡ ಅಂತ ನಿರ್ಧರಿಸಬಹುದು. ಹಾಗೆ ಮಾಡೋದ್ರಿಂದ ಪ್ರಯೋಜನ ಇಲ್ಲ. ಹೀಗೆ ಮಾಡೋದ್ರಿಂದ ಸಮಸ್ಯೆಗಳು ಇನ್ನಷ್ಟು ಜಾಸ್ತಿ ಆಗುತ್ತೆ. ಹೀಗಾಗಿ ಯೋಚನೆ ಮಾಡಿ ನಿರ್ಧಾರವನ್ನ ತೆಗೆದುಕೊಳ್ಳಿ. ಇನ್ನು ಮಕರ ರಾಶಿಯವರ ಮೇಲೆ ಶನಿ ಪ್ರಭಾವ ಈ ವರ್ಷ ಇರುತ್ತೆ. ಹೀಗಾಗಿ ಯಾವುದೇ ಶುಭವನ್ನ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯವಾಗುವುದಿಲ್ಲ. ಕುಟುಂಬಸ್ಥರಿಂದ ನಿಮ್ಗೆ ಅಸಮಾಧಾನ ಆಗಬಹುದು. ನಿಮ್ಮ ಮೇಲೆ ಕೆಲವು ತಪ್ಪುಗಳನ್ನು ಹೊರಿಸಬಹುದು. ಕಷ್ಟ, ಹಣಕಾಸಿನ ವಿಷಯದಲ್ಲಿ ಸಮಸ್ಯೆ, ಕುಟುಂಬದ ಹೊರೆಯಾಗ್ತಿದೆ ಅನ್ನೋ ರೀತಿಯಲ್ಲಿ ಶನಿ ಫಲ ನೀಡ್ತಾನೆ. ಇದರೊಂದಿಗೆ ಬೇರೆ ಬೇರೆ ಸಮಸ್ಯೆಗಳಾಗುತ್ತೆ. ವಾಸಸ್ಥಾನದಲ್ಲಿ ಶನಿ ಇರೋದ್ರಿಂದ ನಿಮ್ಗೆ ಗೊತ್ತಿಲ್ಲದೆ ಬೇರೆಯವರಿಗೆ ಅಥವಾ ಕುಟುಂಬಸ್ಥರಿಗೆ ಬೇಸರದ ಮಾತನಾಡಬಹುದು. ಅವರು ನಿಮ್ಮಿಂದ ದೂರವಾಗಬಹುದು, ನೀವು ಒಂಟಿ ಅನ್ನಿಸಬಹುದು. ಹೀಗಾಗಿ ಎಚ್ಚರಿಕೆಯಿಂದ ಮಾತನಾಡಿ. ಇನ್ನು ವಿದ್ಯಾರ್ಥಿಗಳಿಗೆ ತುಂಬಾ ಉತ್ತಮ ಸಮಯ. ಮಕರ ರಾಶಿಯ ವಿದ್ಯಾರ್ಥಿಗಳು ಜ್ಞಾನವನ್ನ ಪಡಿತಾರೆ. ಕೇತು ಕೂಡ ನಿಮ್ಮ ಜ್ಞಾನ ವೃದ್ಧಿಗೆ ಸಹಕಾರ ನೀಡ್ತಾನೆ. ಬೇರೆ ಬೇರೆ ವಿಚಾರಗಳನ್ನ ತಿಳಿದುಕೊಳ್ಳೋದ್ರ ಕಡೆಗೆ ನಿಮ್ಮ ಆಸಕ್ತಿ ಹೆಚ್ಚಾಗುತ್ತೆ. ಈ ಯುಗಾದಿಗೆ ಆಸ್ತಿ ಕುರಿತಾದ ಸಮಸ್ಯೆಗಳು ನಿಮ್ಮಿಂದ ದೂರವಾಗುತ್ತೆ. ಕಾನೂನು ಮೆಟ್ಟಿಲೇರುವ ಆಸ್ತಿ ಸಂಬಂಧಿತ ಸಮಸ್ಯೆಗಳು ನಿಮ್ಮ ಪರವಾಗಿ ಬಗೆಹರಿಯುತ್ತೆ. ಕೋರ್ಟ್ ಕೇಸ್ಗಳಿಂದ ತುಂಬಾ ಓಡಾಟ ಇರುತ್ತೆ. ಗುರು ಬಂದ ಮೇಲೆ ಈ ಸಮಸ್ಯೆಗಳು ದೂರವಾಗುತ್ತೆ. ಅಂದ್ರೆ ನವೆಂಬರ್ ಬರ್ತಾ ಇದ್ದ ಹಾಗೆ ನಿಮ್ಗೆ ನ್ಯಾಯ ಸಿಗುತ್ತೆ. ಗುರು ಅಂದ್ರೆ ನ್ಯಾಯ ಕೊಡಿಸೋನು. ಹೀಗಾಗಿ ಇಷ್ಟು ದಿನದ ಕಷ್ಟಗಳು ದೂರವಾಗುತ್ತೆ. ಮನೆ, ಭೂಮಿ, ವಾಹನ ಖರೀದಿ ಮಾಡೋದಕ್ಕೆ ಈ ಸಮಯ ಉತ್ತಮ. ಯಾವುದೇ ಕಾರಣಕ್ಕೂ ಸಾಲ ಮಾಡಿ ಮನೆ, ಭೂಮಿ, ವಾಹನ ಖರೀದಿಯನ್ನ ಮಾಡಬೇಡಿ. ಇದು ನಿಮ್ಗೆ ಕಷ್ಟ ತಂದೊಡಬಹುದು. ಇನ್ನು ಯುಗಾದಿ ಬಳಿಕ ಆರೋಗ್ಯದಲ್ಲಿ ಜಾಗರೂಕರಾಗಿರಿ. ನಿಮ್ಮ ಆರೋಗ್ಯದ ಕಡೆ ಹೆಚ್ಚು ಎಚ್ಚರಿಕೆಯನ್ನ ವಹಿಸಿ. ಹೆಚ್ಚು ನೀರು ಕುಡಿಯೋದನ್ನ ರೂಢಿಸಿಕೊಳ್ಳಿ. ಮಕ್ಕಳ ಬಗ್ಗೆ ಕೂಡ ಹೆಚ್ಚು ಕಾಳಜಿಯನ್ನ ವಹಿಸಿ. ಆರೋಗ್ಯದಲ್ಲಿ ಕೊಂಚ ಏರುಪೇರಾಗೋ ಸಾಧ್ಯತೆಗಳಿರುತ್ತೆ. ಇನ್ನು ಪರಿಹಾರ ಅಂತ ಬಂದ್ರೆ ಪ್ರತಿ ಶನಿವಾರ ಉದ್ದಿನ ಬೇಳೆ, ಹುರುಳಿಕಾಳು ಹಾಗೂ ಕಪ್ಪು ಎಳ್ಳು ದಕ್ಷಿಣ ಸಮೇತವಾಗಿ ದೇವಸ್ಥಾನಕ್ಕೆ ಕೊಡಿ. ಶುಕ್ರವಾರ ಕಪ್ಪು ಎಳ್ಳು ಇಟ್ಟು ಪೂಜೆ ಮಾಡಿ. ಹನುಮಾನ್ ಚಾಲೀಸಾ, ಗಣೇಶ ಹಾಗೂ ದುರ್ಗಾ ಸ್ತೋತ್ರವನ್ನ ಪ್ರತಿದಿನ ಪಠಿಸಿ. ವೃದ್ಧಾಶ್ರಮಕ್ಕೆ ಹೋಗಿ ಹಳದಿ ವಸ್ತ್ರ ದಾನ ಮಾಡಿ. ಸಂಕಷ್ಟ ಚತುರ್ಥಿ ವ್ರತ ಮಾಡಿ. ಸೂರ್ಯ ಮಂಗಳ ಮಂತ್ರವನ್ನ ಪಠಿಸಿ. ಗುರು ಆರಾಧನೆಯನ್ನ ಮಾಡಿ. ವಯಸ್ಸಾದವರ ಆಶೀರ್ವಾದವನ್ನ ಪಡೆಯಿರಿ.